ಸ್ಲೀವ್ ಲೈನಿಂಗ್, ಬಾಡಿ ಪೀಸ್. ಬಾಡಿ ಪೀಸ್ ಕೆಳಗಡೆ ಫೋಲ್ಡಿಂಗ್ ಆಗುತ್ತೆ. ಈ ಥರ ಫೋಲ್ಡಿಂಗ್ ಮಾಡೋದ್ರಿಂದ ಸ್ಲೀವ್ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ ಕೆಳಗಡೆ. ಲೈನಿಂಗ್ ಪೀಸ್ ಮತ್ತು ಬಾಡಿ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳಿ ಸುತ್ತ. ಎಲ್ಲೂ ಲೂಸ್ ಬಿಡಬಾರ್ದು, ಲೂಸ್ ಬಿಡದ ಹಾಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಕೆಳಗಡೆ ಎಡ್ಜಲ್ಲಿ ಸ್ಟಿಚ್ ಮಾಡಿ, ಕೆಳಗಡೆ ಎಡ್ಜ್. ಸ್ಲೀವ್ ರೆಡಿ ಇದೆ. ಮೊದಲೇ ರೆಡಿ ಮಾಡಿಕೊಂಡಿರುವ ಬಾಡಿ ಪೀಸ್ಗೆ ಫ್ರಂಟ್ ಮತ್ತು ಬ್ಯಾಕ್ ಪೀಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಸ್ಲೀವ್ನ ಅಟ್ಯಾಚ್ ಮಾಡಿ. ಫ್ರಂಟು ಬ್ಯಾಕು ಶೇಪ್ನ ನೋಡ್ಕೊಳ್ಳಿ. ಸ್ಲೀವಲ್ಲಿ ಫ್ರಂಟ್ ಸೈಡ್ ಆ್ಯಂಡ್ ಬ್ಯಾಕ್ ಸೈಡ್ ಶೇಪ್ನ ನೋಡಿಕೊಂಡು ಬಾಡಿ ಪೀಸ್ಗೆ ಅಟ್ಯಾಚ್ ಮಾಡಿ. ಬ್ಲೌಸ್ ಪೀಸ್ಗೆ ಸ್ಲೀವ್ನ ಅಟ್ಯಾಚ್ ಮಾಡಿ. ನ್ಯಾಚು ಕರೆಕ್ಟಾಗಿ ಶೋಲ್ಡರ್ಗೆ ಜಾಯಿಂಟ್ ಆಗಬೇಕು. ನ್ಯಾಚ್ ಶೋಲ್ಡರ್ ಜಾಯಿಂಟ್. ಫ್ರಂಟು ಬ್ಯಾಕು ಶೇಪ್ನ ನೋಡಿಕೊಂಡು ಬ್ಲೌಸ್ನ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳಿ. ನ್ಯಾಚ್ ಕರೆಕ್ಟಾಗಿ ಜಾಯಿಂಟ್ ಆಗಬೇಕು ಶೋಲ್ಡರ್ಗೆ. ಫ್ರಂಟು ಬ್ಯಾಕು ಶೇಪ್ನ ನೋಡಿಕೊಂಡು ಸ್ಲೀವ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಸ್ಲೀವ್ ಅಟ್ಯಾಚ್ ಆಗಿದೆ. ಸ್ಲೀವ್ ಮೆಜರ್ಮೆಂಟ್ನ ನೋಡಿಕೊಂಡು ಸ್ಟಿಚ್ ಮಾಡಿ. ಇಲ್ಲಿ ನ್ಯಾಚ್ ಮಾಡಿರ್ತೀವಿ, ಆ ನ್ಯಾಚಿಗೆ ಕರೆಕ್ಟಾಗಿ ಸ್ಟಿಚಿಂಗ್ ಆಗಬೇಕು. ಫ್ರಂಟ್ನು ಮೆಜರ್ಮೆಂಟ್ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು, ಬ್ಯಾಕ್ನ ಮೊದಲೇ ಮಾರ್ಕ್ ಮಾಡಿದ್ದೀವಿ, ಆ ಮಾರ್ಕಿಗೆ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿ. ಸ್ಲೀವ್ ಆಗಲ್ಲ ಮಾರ್ಕ್ ಮಾಡಿ. ಈ ಮಾರ್ಕಿಂಗ್ ಮೇಲೆ ಸ್ಟಿಚಿಂಗ್ ಬರಬೇಕು. ಫ್ರಂಟ್ ಇದು ಈ ಥರ ಇಟ್ಕೊಂಡು ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಇದ್ರ ಮೇಲೆ ಸ್ಟಿಚ್ ಬರೋ ಹಾಗೆ ಮಾಡಿ. ಇದರ ಮೇಲೆ ಸ್ಟಿಚಿಂಗ್ ಬರಬೇಕು. ಹಾಗೆಯೇ ಕೆಳಗಡೆನೂ ಸಹ ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಕೆಳಗಡೆ ಮಾರ್ಕಿಂಗು. ಶೋಲ್ಡರ್ ಜಾಯಿಂಟ್ ಯಾವಾಗಲೂ ಕರೆಕ್ಟಾಗಿ ಸೆಂಟ್ರಲ್ಲಿ ಬರಬೇಕು. ಸ್ಲೀವ್ ಸೆಂಟ್ರಲ್ಲಿ ಕರೆಕ್ಟಾಗಿ ಜಾಯಿಂಟ್ ಬರಬೇಕು. ಇನ್ನೊಂದು ಕಡೆ ಸ್ಲೀವ್ನು ಸಹ ಸೈಡ್ ಸ್ಟಿಚಿಂಗ್ನ ಅಳತೆ ಬ್ಲೌಸ್ ತೊಗೊಂಡು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿ. ಮಾರ್ಕ್ ಮಾಡಿರೋ ಮೇಲೇ ಸ್ಟಿಚ್ ಬರಲಿ.
ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ಮಾರ್ಕಿಗೆ ಸ್ಟಿಚಿಂಗ್ ಬರಲಿ. ಸೊಂಟದ ಅಳತೆ ಸರಿ ಇದೆಯಾ ಎಂದು ಈ ಥರ ಅಳತೆ ರೋಕೆನ ಇಟ್ಟು ಚೆಕ್ ಮಾಡ್ಕೊಳ್ಳಿ. ಬ್ಲೌಸ್ ರೆಡಿಯಾಗಿದೆ. ನೆಕ್ ಕೆಮ್ಮಿಂಗು ಬ್ಯಾಕ್ ಸೈಡ್ನ ನಾನು ಒಂದು ಇಂಚ್ ದೊಡ್ಡದು 1 ಸೆಂಟಿಮೀಟರ್ ಪೀಸ್ನ ತೊಗೊಂಡು ನೆಕ್ ಕೆಮ್ಮಿಂಗ್ ಬಿಟ್ಟಿದ್ದೀನಿ. ನೆಕ್ ಕೆಮ್ಮಿಂಗ್ ಬ್ಲೌಸ್ ರೆಡಿ ಇದೆ. ನೆಕ್ ಎಮ್ಮಿಂಗ್ ಜಾಕೆಟ್. ಫ್ರಂಟ್ ಟು ಬ್ಯಾಕ್ನ ರೆಡಿ ಹೇಗೆ ಮಾಡಿಕೊಂಡೆ ಅಂತ ವಿಡಿಯೋ ಬೇಕು ಅಂದರೆ ಪಾರ್ಟ್ 1 ವಿಡಿಯೋನ ನೋಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. ಆ ವಿಡಿಯೋನ ಪ್ಲೇ ಮಾಡ್ಕೊಂಡು ನೋಡಿ ಫ್ರಂಟ್ ಬ್ಯಾಕ್ ರೆಡಿನ ಹೇಗೆ ಮಾಡಿದ್ದೀನಿ ಎಂದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.